ಸುಂಟರ ಗಾಳಿ ರಂಗು ರಂಗು. ನಮ್ಮ ಮದುವೆಗೆ ನಿಮ್ ಮನೇಲಿ ಒಪ್ಪಿಗೆ ಕೊಡೋದಿಲ್ವಾ? ಅಲ್ಲ ರೀ, ನಮ್ ತಂದೆನೆ ಈ ಮದುವೆಗೆ ಒಪ್ಪಿಗೆ ಕೊಡ್ಬೇಕಂದ್ರೆ ನಿಮ್ ಮನೆಯವ್ರದ್ದು ಏನ್ರಿ ಅಭ್ಯಂತರ? ಸಂಗೀತಾ, ನಿಮ್ ತಂದೆ ಏನೋ ತನ್ನ ಒಬ್ಬಳೇ ಮಗಳು ಮನಸ್ಸು ನೋಯಿಸಬಾರ್ದು ಅಂತ ನಿಮ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಅಕ್ಕ ಭಾವ ನನಗೆ ಒಪ್ಪಿಗೆ ಕೊಡ್ಬೇಕಲ್ವಾ? ಯಾಕೆ, ನಿಮ್ಮ ಅಕ್ಕ ಭಾವನ್ಗೆ ನಿಮ್ ಮೇಲೆ ಪ್ರೀತಿ ಇಲ್ವಾ? ಸಂಗೀತಾ, ತನ್ನ ಮಕ್ಕಳಿಗಿಂತ ಹೆಚ್ಚಿನ ಪ್ರೀತಿಯನ್ನ ನಮ್ಮ ಅಕ್ಕ ಭಾವ ನನ್ನ ಮೇಲೆ ಇಟ್ಟಿದ್ದಾರೆ. ಆ ಪ್ರೀತಿನೇ ಕಣೆ ಈ ನಮ್ಮಿಬ್ರು ಮದ್ವೆಗೆ ಅಡ್ಗೋಡೆ ಆಗಿರೋದು. ನೋಡಿ, ಈ ನಿಮ್ಮ ಮಾತು ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಸಂಗೀತಾ, ಈ ಕಾರ್ಯ ಮಾತಿನಲ್ಲಿ ಹೇಳೋ ಸುಲಭ ಅಂತಿದ್ದ. ಹೌದಾ? ಹಾಗಾದ್ರೆ ನೀವು ನನ್ನನ್ನು ಯಾಕೆ ಪ್ರೀತಿ ಮಾಡಿದ್ರಿ? ಸಂಗೀತಾ, ನನ್ನ ಸವಿಬಾಳಿನ ನಿನ್ನನ್ನು ಮರೆಯಲಾರೆ. ಹಾಗೆ ನನ್ನ ಜೀವನಕ್ಕೆ ಪ್ರಥಮ ಸ್ಫೂರ್ತಿಗೆ ಅದರಾದ ನಮ್ಮ ಅಕ್ಕ ಭಾವನ ದೂರ ಮಾಡಲಾರೆ. ಅಲ್ಲ ರೀ, ನಿಮ್ಮ ಅಕ್ಕ ಭಾವ ನಿಮ್ಮನ್ನ ವಿದ್ಯಾವಂತನಾಗಿ ಮಾಡೋದಕ್ಕೆ ಕಷ್ಟಪಟ್ಟಿದ್ದಾರೆ ನಿಜ. ಹಾಗಂತ ಅವ್ರ ಮಗಳನ್ನ ಮದ್ವೆ ಆಗ್ಬೇಕು ಅಂತ ಒಪ್ಪಂದ ಏನು ಆಗಿಲ್ವಲ್ಲ? ಮದ್ವೆ ಏನಿದ್ರು ನಿಮ್ಮಿಷ್ಟ ಬಂದ ಹಾಗಲ್ವಾ? ಸಂಗೀತಾ, ನಮ್ಮ ಸಂಸಾರದ ಪೂರ್ಣ ಕಥೆಯನ್ನ ನಾನು ಈಗ ಹೇಳ್ತೀನಿ ಕೇಳು. ತಂದೆ ತಾಯಿ ಕಟ್ಕೊಂಡು ತಬ್ಲೆಯಾದಾಗ ನಮ್ಮ ಅಕ್ಕ ಭಾವನನ್ನ ಸಾಕಿ ಸಾಕಿ ದೊಡ್ಡ ವಿದ್ಯಾವಂತನಾಗಿ ಮಾಡಿದ್ದಾರೆ. ಈಗ ಅವ್ರದ್ದೊಂದೇ ಒಂದು ಆಸೆ ಆಗಿದೆ ಕಣೆ. ಆಸೆ ಏನು ಅಂತಂದ್ರೆ, ನಮ್ಮೆಲ್ಲರ ಮಮತೆ ಬಳ್ಳಿಯಾದ ಶ್ರುತಿಯನ್ನ ನನ್ನ ಕೊಟ್ಟು ಮದುವೆ ಮಾಡ್ಬೇಕು ಅಂತ ತುಂಬಾ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಅಂತವ್ರಿಗೆ ನಮ್ಮ ಪ್ರೀತಿ ವಿಷಯ ಹೇಳಿದ್ರೆ ಅವ್ರ ಮನ್ಸಿಗೆ ಎಷ್ಟು ಆಘಾತ ಆಗತ್ತೆ ಅಂತ ಸ್ವಲ್ಪ ಯೋಚನೆ ಮಾಡು. ಹಾಗಾದ್ರೆ ನೀವು ನನ್ನನ್ನ ಮರಿಬೇಕು, ಇಲ್ಲ ನಿಮ್ಮ ಅಕ್ಕ ಭಾವನ ದೂರ ಮಾಡ್ಬೇಕು, ಇದೇ ಈ ಸಮಸ್ಯೆಗೆ ದಾರಿ. ಇಲ್ಲ ಸಂಗೀತಾ, ನನ್ನ ಜೀವನಕ್ಕೆ ಪ್ರಥಮ ಸ್ಫೂರ್ತಿಗಳಾದ ನಮ್ಮ ಅಕ್ಕ ಭಾವನ ದೂರ ಮಾಡಲಾರೆ, ಹಾಗೆ ನನ್ನ ಸವಿಬಾಳಿನ ಪ್ರೀತಿಯನ್ನು ನಿನ್ನನ್ನು ಮರೆಯಲಾರೆ. ಹೌದಾ? ಹಾಗಾದ್ರೆ ಇನ್ನೇನ್ ಮಾಡ್ತೀರಾ ಸಂತೋಷ್? ಸಂಗೀತಾ, ಏನಾದ್ರೂ ಮಾಡಿ ನಮ್ಮ ಅಕ್ಕ ಭಾವನಿಗೆ ಈ ವಿಚಾರ ತಿಳಿಸಿ ಆದಷ್ಟು ಬೇಗ ಮದುವೆ ಒಪ್ಪುವ ಮಾಡ್ತೀನಿ. ಸಂಗೀತಾ, ನಾಳೆ ಹೆಂಗಿದ್ರು ದೀಪಾವಳಿ ಹಬ್ಬ ಅಲ್ವಾ? ಆಗ ಈ ವಿಚಾರ ಅವ್ರು ತಿಳಿಸಿ ಆದಷ್ಟು ಬೇಗ ಅವ್ರ ಹತ್ರ ಒಪ್ಪಿಗೆ ಪಡಿತೀನಿ. ಹಾ ಸಂಗೀತಾ, ಟೈಮ್ ಆಯ್ತು, ಹೊರಡೋಣವಾ? ಹಾ ಸಂತೋಷ್, ಒಂದ್ ನಿಮಿಷ ನೋಡಿ, ಮಳೆ ಬರ ಆಗಿದೆ, ಗುಡುಗು ಮಿಂಚು ಸೂಚನೆ ಬರ ಆಗಿದೆ, ಸ್ವಲ್ಪ ಹೊತ್ತು ಇಲ್ಲಿ ಕಾಲ ಕಳೆಯೋಣ. ಸಂಗೀತಾ, ನವಿಲಿನಂತೆ ಈ ನಿನ್ನ ನರ್ತನ, ಅದಕ್ಕೆ ತಕ್ಕಂತೆ ಈ ನಿನ್ನ ಯೌವನ, ಯೌವನಕ್ಕೆ ತಕ್ಕಂತೆ ಗಾಳಿಯಲ್ಲಿ ತೇಲಿ ಹೋಗುವ ಈ ನಿನ್ನ ಮಧುರ ಗಾನ, ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಕಾಲಗೊಂದು ಕೂಡಿ ಕುಡಿಯುವ ಈ ನಿನ್ನ ಅಂಕುಡೊಂಕಿನ ಭಂಗಿಯನ್ನ, ಆ ಮಳೆಯ ಮುಂದುರ ಸಿಂಚನವಂತೆ ಬಾನವಿನೆ, ಈ ಮುಂಗಾರು ಮಿಂಚಿನಲ್ಲಿ ಇಬ್ಬರು ನಮ್ಮ ಬಾಳಿಗೆ ಒಂಬೆಳಕು ನೀಡೋಣ.